ధూరా ఎల్లెల్లు లోకము ఈ లోకమెల్ల ఘోరా ஏன் குரு கம்பி இல்ல ஏனில்ல ஹெவி ஹாரிபிள் எக்ஸ்பீரியன்ஸ் சாக்கி சூப்பர் சோரியா கமான் ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನೀವೇನಾದರೂ ಈ ವೀಕೆಂಡಲ್ಲಿ ಒಳ್ಳೆ ಟ್ರೆಕ್ಕಿಂಗ್ ಟ್ರಿಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮಧುಗಿರಿಯ ಏಕಶಿಲಾ ಬೆಟ್ಟ ಬೆಸ್ಟ್ ಪ್ಲೇಸ್. ಹರಿಹರನ ಶಾಸನದಲ್ಲಿ ಉಲ್ಲೇಖಿತಗೊಂಡಿದ್ದು ಇದೇ ಹೆಸರು 20ನೇ ಶತಮಾನದ ನಂತರ ಮಧುಗಿರಿ ಎಂದು ಮಾರ್ಪಡಿಸಲಾಯಿತು. ತುಮಕೂರು ಜಿಲ್ಲೆಯಲ್ಲಿರುವ ಪ್ರಮುಖ ಪ್ರವಾಸಿ ಆಕರ್ಷಣೆಗಳಲ್ಲಿ ಮಧುಗಿರಿ ಬೆಟ್ಟ ಕೂಡ ಒಂದು. ಇದು ವಿಶೇಷತೆ ಏನಂದ್ರೆ ಏಷ್ಯಾ ಖಂಡದಲ್ಲಿರೋ ಅತಿ ದೊಡ್ಡ ಏಕಶಿಲಾ ಪರ್ವತ, ಮತ್ತು ಇದನ್ನು ಭೇಟಿ ಕೊಡೋರೆಲ್ಲರೂ ಜಾಸ್ತಿ ಚಾರಣಕ್ಕೆ ಸೂಕ್ತವಾಗಿದೆ ಅಂತಲೇ ಬರ್ತಾರೆ. ಈ ಬೆಟ್ಟದಲ್ಲಿ ಸಿಕ್ಕಾಪಟ್ಟೆ ಜೈನ್ ಸಿಗ್ತಾ ಇದ್ದರಿಂದ ಈ ಬೆಟ್ಟಕ್ಕೆ ಮಧುಗಿರಿ ಅನ್ನೋ ಹೆಸರನ್ನು ಇಟ್ಟಿದ್ದಾರೆ. ಈ ತುಮಕೂರಿಗೆ ಭೇಟಿ ನೀಡಿದಾಗ ಮಧುಗಿರಿ ಬೆಟ್ಟಕ್ಕೆ ಭೇಟಿ ನೀಡೋದು ಮಾತ್ರ ಮಿಸ್ ಮಾಡ್ಕೋಬೇಡಿ. ಸಮುದ್ರ ಮಟ್ಟದಿಂದ 1199.38 ಮೀಟರ್ ಎತ್ತರದಲ್ಲಿರುವ ನಯನ ಮನೋಹರವಾದ ಬೃಹತ್ ಜಾರುಬಂಡೆ ಅಂತಿರುವ ಹೆಬ್ಬಂಡೆ ಈ ಏಕಶಿಲಾ ಬೆಟ್ಟ ಇಡೀ ಏಷ್ಯಾ ಖಂಡದಲ್ಲಿಯೇ ಪ್ರಸಿದ್ಧವಾದದ್ದು. 2.5 ಅವರ್ ಟೈಮ್ ಬೇಕಾಗತ್ತೆ ನಿಮ್ಗೆ ಹತ್ತೋದಕ್ಕೆ. ಟ್ರೆಕ್ಕಿಂಗ್ ಮಾಡೋಂಗಿರೋ ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿ, ಯಾಕಂದ್ರೆ ಮಧ್ಯಾಹ್ನ ತಡ ಆದ್ರೆ ಬಿಸಿಲು ಜಾಸ್ತಿ ಇರುತ್ತೆ. ಅದರಲ್ಲೂ ಮೇಲೆ ಗಾಳಿ ಜಾಸ್ತಿನೇ ಗಾಳಿ ಇರುತ್ತೆ. ನಿಮ್ಮ ಬ್ಯಾಗು ಮತ್ತು ನಿಮ್ಮ ಏನು ವಸ್ತುಗಳಿದೆ ಅದೆಲ್ಲ ಹುಷಾರಾಗಿ ಇಟ್ಕೊಂಡಿರಿ, ಮತ್ತು ಒಳ್ಳೆ ಶೂಸ್ ಹಾಕ್ಕೊಂಡಿರಿ. ಗ್ರಿಪ್ ಇರೋವಂಥದ್ದು ನಿಮ್ಗೆ ಆಗ ಏನು ಪ್ರಾಬ್ಲಮ್ ಇರೋದಿಲ್ಲ, ಯಾಕಂದರೆ ಹತ್ತಬೇಕಾದ್ರೆ ಈ ಅದ್ರ ಜೊತೆಗೆ ನೀರು ತೊಗೊಂಡು ನೀರಿನ ಬಾಟಲಿ ತೊಗೊಂಡು ಹೋಗೋದು ಮಾತ್ರ ಮರಿಬೇಡಿ, ಯಾಕಂದರೆ ಸಿಕ್ಕಾಬೇಡ ಬಿಸಿಲು, ನೀರು ಬೇಕೇ ಬೇಕಾಗತ್ತೆ. ಮತ್ತು ಟ್ರೆಕ್ ಮಾಡ್ತಾ ನಿಮಗೆ ಅರ್ಧದ ಮಾತ್ರ ಮೆಟ್ಟಲುಗಳು ಸಿಗುತ್ತೆ, ಆಮೇಲಿಂದ ನಿಮಗೆ ಮೆಟ್ಟಲುಗಳೇ ಸಿಗೋದಿಲ್ಲ. ಬರೀ ಬಂಡೆ ಇರುತ್ತೆ, ಬಂಡೆ ಮೇಲೇ ನಡ್ಕೊಂಡು ಹೋಗಬೇಕಾಗತ್ತೆ. ಆದರೂ ಹತ್ತೋಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಹ್ಯಾಂಡಲ್ ಬಾರ್ಗಳು ಹಾಕಿದ್ದಾರೆ, ಅದು ಕೂಡ ನಿಮ್ಗೆ ಅರ್ಧದವರೆಗೂ ಮಾತ್ರನೇ ಸಿಗೋದು. ಆಮೇಲಿಂದ ಸ್ಲೋಪ್ ಆಗಿರೋ ಕಡಿದಾದಂಥ ಜಾಗ ಸಿಗುತ್ತೆ, ಅಲ್ಲಿ ಹ್ಯಾಂಡಲ್ ಬಾರ್ಗಳು ಕೂಡ ಸಿಗಲ್ಲ ನಿಮಗೆ. ಅಲ್ಲಿ ಏನಿದ್ರು ರಾಕ್ ಕಟ್ ಸ್ಟೆಪ್ಸ್ ಮಾತ್ರ ಇರುತ್ತೆ, ಅದರ ಮೇಲೇ ಹತ್ಕೊಂಡು ಹೋಗಬೇಕಾಗತ್ತೆ. ಬಟ್ ಹುಷಾರಾಗಿ ಹತ್ಕೊಂಡು ಹೋಗಿ ಎಂಜಾಯ್ ಮಾಡಿ. ಶತಕ 1601 ಬಿಜ್ಜವಾರದ ಮಹಾನಾಡಪ್ರಭು ಇಮ್ಮಡಿ ಚಿಕ್ಕಪ್ಪಗೌಡನು ಈ ಗಿರಿದುರ್ಗವನ್ನು ಕಟ್ಟಿಸಿದನು. ಮೈಸೂರಿನ ಅರಸರು ಹೈದರಾಲಿ, ಟಿಪ್ಪು ಸುಲ್ತಾನ್ ಮತ್ತು ಮರಾಠರು ಈ ಕೋಟೆಯನ್ನು ವಿಸ್ತರಿಸಿ ನಿರ್ಮಿಸಿದ್ದಾರೆ. ಈ ಗಿರಿಧಾಮಕ್ಕೆ 15 ಬಾಗಿಲುಗಳಿದ್ದು ಅವುಗಳಲ್ಲಿ ಅಂತರಾಳದ ಬಾಗಿಲು, ದಿಡ್ಡಿ ಬಾಗಿಲು ಮತ್ತು ಮೈಸೂರು ಬಾಗಿಲು ಪ್ರಮುಖವಾದವುಗಳು. ನೀವು ಭೇಟಿ ಕೊಡೋದಕ್ಕೆ ಬೆಸ್ಟ್ ಟೈಮ್ ಅಂತಂದರೆ ಅಕ್ಟೋಬರ್ ಟು ಮಾರ್ಚ್. ಆಮೇಲಿಂದ ಬಿಸಿಲು ಆಲ್ರೆಡಿ ನಾನು ನಿಮ್ಗೆ ಹೇಳಿದೆ ಬಿಸಿಲು ಹೆವಿ ಇರುತ್ತೆ ಅಂತ, ಅದಕ್ಕೆ ಅಕ್ಟೋಬರಿಂದ ಮಾರ್ಚ್ ಒಳಗಡೆ ನೀವು ಆರಾಮಾಗಿ ವಿಸಿಟ್ ಮಾಡ್ಬೋದು. ಇನ್ನು ಈ ಪರ್ವತದ ಹಿಸ್ಟ್ರಿಗೆ ಬಂತ ಅಂದರೆ ಇದು ಏಷ್ಯಾದಲ್ಲೇ ಏಕಶಿಲಾ ಬೆಟ್ಟ, ಎರಡನೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ. ಸೊ ಇದನ್ನು 17ನೇ ಶತಮಾನದಲ್ಲಿ ಕ್ರಿಸ್ತಪೂರ್ವ ಅಂದರೆ 1670ರಲ್ಲಿ ಮಣ್ಣಿನ ಕೋಟೆಯನ್ನು ಗಂಗಾ ವಂಶಸ್ಥರಾದ ರಾಜ ಹೈರಗೌಡ ಅನ್ನೋರು ಕಟ್ಟಿರ್ತಾರೆ. ನಂತರ ಅದಕ್ಕೆ ಕಮಾನು ಮತ್ತು ವೀಕ್ಷಣಾ ಗೋಪುರವನ್ನು ಹೈದರಲ್ಲಿ ನಿರ್ಮಿಸಿದ್ರು ಅಂತ ಹೇಳ್ತಿದ್ದಾರೆ. ಯಾವುದೋ ಒಂದು ಕುತೂಹಲಕಾರಿ ಘಟನೆ ಆ ಗೌಡ್ರನ್ನ ಈ ಕೋಟೆ ಕಟ್ಟೋದಕ್ಕೆ ಏನು ಪ್ರೇರೇಪಿಸ್ತು ಅಂತ ಹೇಳ್ಬಿಟ್ಟು
ಯಾವುದೋ ಬುಕ್ಕಲ್ಲಿ ಬರೆದಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದು ತುಮಕೂರು ಜಿಲ್ಲೆಯಲ್ಲಿ ಪ್ರಮುಖ ಪ್ರವಾಸಿ ಆಕರ್ಷಣೆಗಳಲ್ಲಿ ಮಧುಗಿರಿ ಬೆಟ್ಟ ಕೂಡ ಒಂದು. ಇದು ಏಷ್ಯಾ ಖಂಡದಲ್ಲಿರುವ ಅತಿ ದೊಡ್ಡ ಏಕಶಿಲ ಪರ್ವತ, ಆಲ್ರೆಡಿ ಹೇಳಿದ್ದೀನಿ. ಈ ಬೆಟ್ಟದಲ್ಲಿ ಸಾಕಷ್ಟು ಜೇನು ಸಿಕ್ತಿದ್ದರಿಂದ ಈ ಬೆಟ್ಟಕ್ಕೆ ಮಧುಗಿರಿ ಅನ್ನೋ ಹೆಸರು ಬಂದಿದೆ. ಇದು ಸಮುದ್ರ ಮಟ್ಟದಿಂದ 3,930 ಎತ್ತರದಲ್ಲಿದೆ ಮಧುಗಿರಿ ಬೆಟ್ಟ. ಇದನ್ನು ಫಸ್ಟ್ ಮದ್ದಾಗಿರಿ ಅಂತ ಕರೀತಾ ಇದ್ದು, ಈಗ ಇದನ್ನು ಮಧುಗಿರಿ ಅಂತ ಕರೀತಿದ್ದಾರೆ. ಇದಕ್ಕೆ 3 ಗೇಟ್ಗಳಿದ್ದಾವೆ, ಅಂದರೆ ಎಂಟ್ರೆನ್ಸ್. ಆದರೆ ನಮಗೆ ಸಿಗೋದು ಒಂದೇ. ನೀವು ಫುಲ್ಲು ತುದಿಗೆ ತಲುಪಿದ ಮೇಲೆ ಅಲ್ಲಿ ನಿಮ್ಗೆ ಗೋಪಾಲಕೃಷ್ಣನ ದೇವಸ್ಥಾನ ಕಾಣಿಸುತ್ತೆ. ಆದರೆ ಅದಕ್ಕೆ ಕಂಪ್ಲೀಟ್ಲಿ ಪಾಳ್ಬಿದ್ದು ಹೋಗಿದೆ, ಅಲ್ಲಿ ದೇವರು ಕೂಡ ಇಲ್ಲ. ಯಾರೋ ಮಾಡ್ರನ್ ಲವರ್ಸ್ ಅನ್ಸುತ್ತೆ. ತಯ್ಯಪ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋಣ. ನೀನು ಮಾಡ್ಕೊಳ್ಳೋ ವಿಡಿಯೋ. ತುಂಬ ಎಲ್ಲ ಫೀಸ್ ಜಾಸ್ತಿ.
ಎಷ್ಟು ಲಕ್ಷ ಇದ್ರು ಸಾವಿರ ಗಟ್ಟಲೆ ಕಣಲು ಅಲ್ವಾ ಬಿದೋಗ್ಬಿಟ್ಟಿದೆ ಮಗ, ಮೇಂಟೆನೆನ್ಸ್ ಇಲ್ಲ, ಇದು ಮೇಂಟೆನೆನ್ಸ್ ಇಲ್ಲ ಅನ್ಸುತ್ತೆ. ಗೌರ್ಮೆಂಟ್ ಮೇಂಟೆನೆನ್ಸ್ ಮಾಡ್ಬೋದು ಆಕ್ಚುಲಿ ಇವೆಲ್ಲ ಅಷ್ಟು ಈಸಿಗೆ. ಬರಲಿ ಬಾ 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 ಬಾ, ಇದು ಹೋಗೋಣ ಬಾ. ಏನ್ ದೇವಸ್ಥಾನ ನಮಗ ಇದು ಏನಿದೆ ಇಲ್ಲಿ ನೋಡೋಣ ಬಾ. ಓ ಎಲ್ಲ ಬಿದೋಗ್ಬಿಟ್ಟಿದೆ, ಅವರು ಫುಲ್ ಬಿದೋಗಿದೆ. ಬಾ ಚೆನ್ನಾಗಿದೆ ಮಗ, ಅವಾಗಿನ ಕಾಲದಲ್ಲಿ ಹೆಂಗೆ ರಿಚ್ ಆಗಿರ್ಬೇಕಿದೆ ಹೇಳು ಅಲ್ವಾ. ಸುತ್ತ ಸಕ್ಕದಾಗಿದೆ. ಏನ್ ಸಕತ ಮಾಡಿದಾರೆ, ದೂರ ಹೋಗ್ಬೋದು ಅನ್ಸುತ್ತೆ ಇಲ್ಲಿ. ದೂರ ಹೋಗ್ಬೋದು ಅನ್ಸುತ್ತೆ, ಹೋಗ್ತೀಯಾ? ಏ ಏನಾರ್ತಿ ಬೇಡ, ಗೊತ್ತಿಲ್ಲ ಏನ್ ಮಾ. ಇದ್ಯಾವ್ದು ಮರ ಸಕತ ಇದೆ ಮಗ, ಅದು ಒಣಗೋಗ್ಬಿಡಿದೆ ಪಾಪ, ಒಣಗೋಗಿ.
ಹೋಗಿದ್ದಾಳೆ ನೀರ್ ಬಿಡ್ಬೇನು. ಏನ್ ಮಗ ಮೇಲೆ ಇಷ್ಟು ಸಕ್ಕದಾಗಿದೆ ಇದು? ಮಗ ಇದು ಒಂಥರ ಮನೆ ಅನ್ಸುತ್ತೆ ಕಣ ಮೇಲೆ. ಏ ಆದ್ರೂ ಅವಾಗಿನ ಕಾಲದಲ್ಲಿ ಹಿಡಿಕೆನಲ್ಲಿ ಕಟ್ಟಿದ್ದಾರೆ ಮಗ ಇದು. ಬಾ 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 ಬಾ. ನೀರ್ ಹೋಗೋದಕ್ಕೆ ಇದು ಏನು ಡ್ರೈನ್ ಸಿಸ್ಟಮ್ ಹೆಂಗ್ ಮಾಡಿದಾರೆ ನೋಡಿ ಸಕ್ಕದಾಗಿ. ಇನ್ನೊಂದು